ಸರ್, ಯಾವ ಪಕ್ಷದ ಬೆಂಬಲಿತರಾಗಿದ್ದೀರಿ? ಜೆಡಿಎಸ್. ಜೆಡಿಎಸ್ ನ ಯಾವ ತತ್ವ ಸಿದ್ಧಾಂತಗಳನ್ನ ತಾವು ಅಳವಡಿಸಿಕೊಂಡಿದ್ದೀರಾ? ಜೆಡಿಎಸ್ ನ ಕುಮಾರಣ್ಣ ಸಿಎಂ ಆಗಿ ಏನು ಇದು ಮಾಡ್ಕೊಂಡ್ಬಂದ್ರು, ಆ ಇದರಿಂದವ ಇದು ಮಾಡ್ಕೊಂಡು ನಮಗೆ ಈಗ ಈಗ ಸಚಿವರು ಇರೋದು ಅಲ್ಲಿ ರೇವಣ್ಣ ಅವರು, ಅವರು ಇದರಿಂದ ಬೆಂಬಲಿತದಿಂದ ಕೆಲಸ ಕಾರ್ಯಗಳು ನೀಟಾಗಿ ಇದು ಮಾಡಿಕೊಡೋದ್ರಿಂದ ನಾವು ಅವ್ರನ್ನ ಬೆಂಬಲಿತ ಇದು ಮಾಡ್ಕೊಂಡು ಅವರ ಇದರಿಂದ ಮುಖಾಂತರ ಹೋಯ್ತಾ ಇರೋದು. ಅಂದ್ರೆ ನಿಮಗೆ ರಾಜಕೀಯದಲ್ಲಿ ಗುರುಗಳು ಅಂದ್ರೆ ನಮ್ಮ ಅವರು ನಾಗರಾಜ ಸ್ವಾಮಿ ಹೇಳಿ. ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅವ್ರಿಗೆ ನನ್ನ ಯಾಕಂದ್ರೆ ಅವರು ಅಷ್ಟೇ ಒಂದು ಇದು ಮಾಡ್ಕೊಂಡು ಹೋಯ್ತಾ ಇದಾರೆ, ಅವ್ರಿಗೆ ಏನು ಅಲ್ಲ, ಅವರು ಇವತ್ತು ಯಾವ ಟೈಪ್ ಹೋಯ್ತಾರ ನಾನು ಅದೇ ಟೈಪ್ ಹೋಗ್ಬೇಕು ಅನ್ನೋ ಆಸೆ ಇದೆ. ಅಂದ್ರೆ ಅವರ ಮಾರ್ಗದರ್ಶನ, ಅವರ ಗುಣಗಳನ್ನ ಯಾವ್ದನ್ನ ಅಳವಡಿಸ್ಕೊಂಡಿದ್ದೀರಾ ನೀವು? ಅವರು ಗುಣಗಳು ಅಂದ್ರೆ ಅವರು ಇವತ್ತು ಒಬ್ಬ ಅಧ್ಯಕ್ಷ ಆಗಿದ್ದಾರೆ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗಿದ್ರಿಂದ ಅವರು ಎಲ್ಲ ಜನಗಳ ಜೊತೆ ಇದು ಮಾಡ್ಕೊಂಡು ಅವ್ರು ಹೋಗೋದ್ ನೋಡಿ ನಾನು, ಅವರು ಇದನ್ನ ಹೋಗ್ಬೇಕು ಅಂತ ನನಗೂ ಆಸೆ ಇದೆ. ಅಂದ್ರೆ ಅವರು ಹೆಂಗೆ ಜನಗಳ ಹತ್ರ ಬೆರೀತಾರೆ ಅದನ್ನ ತಾವ್ ಅಳವಡಿಕೆ ಮಾಡ್ಕೊತಾ ಇದ್ದೀರಾ? ಸರ್, ರಾಜಕೀಯಕ್ಕೆ ವಿದ್ಯಾಭ್ಯಾಸ ಬೇಕಾ ಬೇಡವಾ? ಎರಡು ಬೇಕು. ವಿದ್ಯಾಭ್ಯಾಸ ಇಲ್ಲದ ಹೋದ್ರು ಇದಾರೆ ಇವತ್ತು, ಆದ್ರೆ ಇದ್ರೆ ಇನ್ನೂ ಒಳ್ಳೇದು. ಅಂದ್ರೆ ನಿಮ್ ಪ್ರಕಾರ ಎಷ್ಟು ಓದಿರ್ಬೇಕು ರಾಜಕೀಯಕ್ಕೆ? ಮಿನಿಮಮ್ ಪಿ ಯು ಸಿ ನಾರು ಮಾಡಿರ್ಬೇಕು. ಪಿ ಯು ಸಿ ನಾರು ಓದಿದ್ರೆ ಸಾಕು. ಅಂದ್ರೆ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಬರೋದ್ರಲ್ಲಿ ತಿಳ್ಕೋಬೇಕು, ನೀಟಾಗಿ ಇದು ಮಾಡ್ಬೇಕು ಅಂತ ಅಂದ್ರೆ ಪಿ ಯು ಸಿ ನಾರು ಪಾಸ್ ಆಗಿರ್ಲೇಬೇಕು. ಅಂದ್ರೆ ಅನುಭವನೂ ಇರ್ಬೇಕು, ವಿದ್ಯಾಭ್ಯಾಸನು ಇರ್ಬೇಕು. ತಾವು ಒಬ್ರು ಯಂಗ್ಸ್ಟರ್ಸ್ ಆಗಿ ರಾಜಕೀಯಕ್ಕೆ ಬಂದಿದ್ದೀರಾ, ಇನ್ನು ಯಂಗ್ಸ್ಟರ್ಸ್ ಗಳು ಇನ್ನು ಚಿಕ್ಕ ವಯಸ್ಸಿನವರು ಕೂಡ ರಾಜಕೀಯಕ್ಕೆ ಬರ್ತಾ ಇದಾರೆ, ಅವ್ರಿಗೆ ನಿಮ್ ಕಡೆಯಿಂದ ತಿಳುವಳಿಕೆ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನನ್ನ ಕಡೆಯಿಂದ ಏನಲ್ಲ, ಯಾರೇ ಬರ್ಲಿ ಚಿಕ್ಕ ಏಜ್ಗೆ ಬಂದ್ರು, ಈ ದೊಡ್ಡ ಏಜ್ಗೆ ಅವರು ಏಜ್ಗೆ ತಕ್ಕ ಬಂದ್ರು ಒಟ್ಟಿಗೆ ಏನಲ್ಲ, ಬಂದದ್ದ ಏನು ಸರ್ಕಾರದಿಂದ ಸವಲತ್ತು ಬರುತ್ತೆ ಅದು ಜನಗಳಿಗೆ ತಲುಪ ರೀತಿಲಿ ಮಾಡಿಕೊಡ್ಬೇಕು. ಯಾಕಂದ್ರೆ ಜನಗಳನ್ನ ಅದು ಇದಾಗಿ ತಗೋಬಾರ್ದು, ಬಂದದ್ದ ದುರುಪಯೋಗ ಪಡಿಸ್ಕೋಬಾರ್ದು, ಸದುಪಯೋಗ ಪಡಿಸ್ಕೊಂಡು ನೀಟಾಗಿ ತಲುಪ ಅಂತ ಕೆಲಸ ಮಾಡಬೇಕು. ನಿಮ್ ತಂದೆ ತಾಯಿ ಹೆಸರು? ಸುನಂದ. ತಂದೆ ಹೆಸರು ನಿಂಗೇಗೌಡ. ನೀವೆಷ್ಟು ಜನ ಮಕ್ಕಳು? ಒಬ್ರೆ. ನೀವೊಬ್ರೆ ಮಗ? ಒಬ್ರೆ ಮಗ. ಸರಿ, ನಿಮ್ಮ ಗ್ರಾಮದಲ್ಲಿ ಸ್ವಚ್ಛತೆ ಬಗ್ಗೆ ಹೇಗೆ ಆದ್ಯತೆ ಕೊಡ್ತಾ ಇದ್ದೀರಾ? ಸ್ವಚ್ಛತೆ ಬಗ್ಗೆ ಅಂದ್ರೆ ಈಗ ನಾನು ನಿಮಗೆ ಫಸ್ಟ್ ಹೇಳಿದೆ, ಅಲ್ಲಿ ರೋಡು ಮತ್ತೆ ಒಂದೆರಡು ರೋಡ್ಗಳಿದೆ, ರೋಡು ಡ್ರೈನೇಜ್ಗಳು ಇದು ಮಾಡಬೇಕು. ಅವ್ರು ನಿಮಗೆ ಕೆಲಸ ಅಷ್ಟು ನೀಟ ಮಾಡಿಕೊಂಡು ಇದು ಮಾಡಿಕೊಟ್ರೆ ನಮ್ಮ ಜನಗಳಾಗ ಪರವಾಗಿಲ್ಲ, ಇವನು ಒಬ್ಬ ನಾವು ಗೆಲ್ಸಿದೀವಲ್ಲ, ಗೆಲ್ಸಿ ಇದ್ರೊಳಗಿಂದ ನಮ್ಮ ಹುಡುಗ ಮಾಡಿದಲ್ಲ ಅಂತ ಅವ್ರನ್ನು ಇದು ಮಾಡ್ಕೋಬೇಕು. ಎಲ್ಲರಿಗೂ ಒಂದು ಸ್ಯಾಟಿಸ್ಫೈ ಆದ್ರೆ ತಮಗ್ ಖುಷಿ ಆಗುತ್ತೆ. ಅವ್ರು ನಾಳೆ ದಿವಸ ನಮ್ಮನ್ನು ಇದು ಮಾಡ್ತಾರೆ, ಇಲ್ಲ ಅವನು ಇದು ಮಾಡಿದ್ರೆ ಕೊಟ್ರ ಈ ತರ ಮಾಡ್ತಾನೆ ಅವನ್ನೇ ಇರ್ಬೇಕು ಅಂತ ಅವರು ಅಂತಾರೆ. ಆಗ ಇಲ್ಲಾಂದ್ರೆ ನಾವೇನು ಮಾಡಿದ್ರೆ ನಾವೇ ಅದನ್ನ ಸರಿ ಮಾಡಲಿಲ್ಲ ಅಂದ್ರೆ ಅವ್ರ ಇವನ್ ಮಾಡಿದ್ಕು ನಮ್ಗೆ ವೇಸ್ಟ್ ಆಯ್ತು, ವೇಸ್ಟ್ ಆಯ್ತು. ಐದು ವರ್ಷ ಏನಾದ್ರು ಸುಮ್ಕೆ ನಾವು ಗೆಲ್ಲಿಸ್ತೀವಿ, ಕೆಲಸ ಮಾಡಲಿ ಅನ್ನೋದು ಇವನ್ ಏನಕ್ಕೆ ಅಂತ ನಮ್ಮ ನೆಕ್ಸ್ಟ್ ಇದ್ ಮಾಡಿ ಹಾಕ್ಬಿಡ್ತಾರೆ. ಸರ್, ಕುಡಿಯೋ ನೀರಿನ ಸಮಸ್ಯೆ ಹೇಗಿದೆ ತಮ್ಮ? ಕುಡಿಯೋ ನೀರಿಂದು ಪರವಾಗಿಲ್ಲ, ಚೆನ್ನಾಗಿ ಇದಾಯ್ತಾ ಇದೆ. ಶುದ್ಧ ಘಟಕ ಏನಾದ್ರು ಇದೆ? ಶುದ್ಧ ಘಟಕ ಇದೆ, ಅದನ್ನೆಲ್ಲ ಕ್ಲೀನಿಂಗ್ ಎಲ್ಲ. ಸರ್, ಯಾವ ಪಕ್ಷದ ಬೆಂಬಲಿತರಾಗಿದ್ದೀರಿ? ಜೆಡಿಎಸ್. ಜೆಡಿಎಸ್ ನ ಯಾವ ತತ್ವ ಸಿದ್ಧಾಂತಗಳನ್ನ ತಾವು ಅಳವಡಿಸಿಕೊಂಡಿದ್ದೀರಾ? ಜೆಡಿಎಸ್ ನ ಕುಮಾರಣ್ಣ ಸಿಎಂ ಆಗಿ ಏನು ಇದು ಮಾಡ್ಕೊಂಡ್ಬಂದ್ರು, ಆ ಇದರಿಂದವ ಇದು ಮಾಡ್ಕೊಂಡು ನಮಗೆ ಈಗ ಈಗ ಸಚಿವರು ಇರೋದು ಅಲ್ಲಿ ರೇವಣ್ಣ ಅವರು, ಅವರು ಇದರಿಂದ ಬೆಂಬಲಿತದಿಂದ ಕೆಲಸ ಕಾರ್ಯಗಳು ನೀಟಾಗಿ ಇದು ಮಾಡಿಕೊಡೋದ್ರಿಂದ ನಾವು ಅವ್ರನ್ನ ಬೆಂಬಲಿತ ಇದು ಮಾಡ್ಕೊಂಡು ಅವರ ಇದರಿಂದ ಮುಖಾಂತರ ಹೋಯ್ತಾ ಇರೋದು. ಅಂದ್ರೆ ನಿಮಗೆ ರಾಜಕೀಯದಲ್ಲಿ ಗುರುಗಳು ಅಂದ್ರೆ ನಮ್ಮ ಅವರು ನಾಗರಾಜ ಸ್ವಾಮಿ ಹೇಳಿ. ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅವ್ರಿಗೆ ನನ್ನ ಯಾಕಂದ್ರೆ ಅವರು ಅಷ್ಟೇ ಒಂದು ಇದು ಮಾಡ್ಕೊಂಡು ಹೋಯ್ತಾ ಇದಾರೆ, ಅವ್ರಿಗೆ ಏನು ಅಲ್ಲ, ಅವರು ಇವತ್ತು ಯಾವ ಟೈಪ್ ಹೋಯ್ತಾರ ನಾನು ಅದೇ ಟೈಪ್ ಹೋಗ್ಬೇಕು ಅನ್ನೋ ಆಸೆ ಇದೆ. ಅಂದ್ರೆ ಅವರ ಮಾರ್ಗದರ್ಶನ, ಅವರ ಗುಣಗಳನ್ನ ಯಾವ್ದನ್ನ ಅಳವಡಿಸ್ಕೊಂಡಿದ್ದೀರಾ ನೀವು? ಅವರು ಗುಣಗಳು ಅಂದ್ರೆ ಅವರು ಇವತ್ತು ಒಬ್ಬ ಅಧ್ಯಕ್ಷ ಆಗಿದ್ದಾರೆ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗಿದ್ರಿಂದ ಅವರು ಎಲ್ಲ ಜನಗಳ ಜೊತೆ ಇದು ಮಾಡ್ಕೊಂಡು ಅವ್ರು ಹೋಗೋದ್ ನೋಡಿ ನಾನು, ಅವರು ಇದನ್ನ ಹೋಗ್ಬೇಕು ಅಂತ ನನಗೂ ಆಸೆ ಇದೆ. ಅಂದ್ರೆ ಅವರು ಹೆಂಗೆ ಜನಗಳ ಹತ್ರ ಬೆರೀತಾರೆ ಅದನ್ನ ತಾವ್ ಅಳವಡಿಕೆ ಮಾಡ್ಕೊತಾ ಇದ್ದೀರಾ? ಸರ್, ರಾಜಕೀಯಕ್ಕೆ ವಿದ್ಯಾಭ್ಯಾಸ ಬೇಕಾ ಬೇಡವಾ? ಎರಡು ಬೇಕು. ವಿದ್ಯಾಭ್ಯಾಸ ಇಲ್ಲದ ಹೋದ್ರು ಇದಾರೆ ಇವತ್ತು, ಆದ್ರೆ ಇದ್ರೆ ಇನ್ನೂ ಒಳ್ಳೇದು. ಅಂದ್ರೆ ನಿಮ್ ಪ್ರಕಾರ ಎಷ್ಟು ಓದಿರ್ಬೇಕು ರಾಜಕೀಯಕ್ಕೆ? ಮಿನಿಮಮ್ ಪಿ ಯು ಸಿ ನಾರು ಮಾಡಿರ್ಬೇಕು. ಪಿ ಯು ಸಿ ನಾರು ಓದಿದ್ರೆ ಸಾಕು. ಅಂದ್ರೆ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಬರೋದ್ರಲ್ಲಿ ತಿಳ್ಕೋಬೇಕು, ನೀಟಾಗಿ ಇದು ಮಾಡ್ಬೇಕು ಅಂತ ಅಂದ್ರೆ ಪಿ ಯು ಸಿ ನಾರು ಪಾಸ್ ಆಗಿರ್ಲೇಬೇಕು. ಅಂದ್ರೆ ಅನುಭವನೂ ಇರ್ಬೇಕು, ವಿದ್ಯಾಭ್ಯಾಸನು ಇರ್ಬೇಕು. ತಾವು ಒಬ್ರು ಯಂಗ್ಸ್ಟರ್ಸ್ ಆಗಿ ರಾಜಕೀಯಕ್ಕೆ ಬಂದಿದ್ದೀರಾ, ಇನ್ನು ಯಂಗ್ಸ್ಟರ್ಸ್ ಗಳು ಇನ್ನು ಚಿಕ್ಕ ವಯಸ್ಸಿನವರು ಕೂಡ ರಾಜಕೀಯಕ್ಕೆ ಬರ್ತಾ ಇದಾರೆ, ಅವ್ರಿಗೆ ನಿಮ್ ಕಡೆಯಿಂದ ತಿಳುವಳಿಕೆ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನನ್ನ ಕಡೆಯಿಂದ ಏನಲ್ಲ, ಯಾರೇ ಬರ್ಲಿ ಚಿಕ್ಕ ಏಜ್ಗೆ ಬಂದ್ರು, ಈ ದೊಡ್ಡ ಏಜ್ಗೆ ಅವರು ಏಜ್ಗೆ ತಕ್ಕ ಬಂದ್ರು ಒಟ್ಟಿಗೆ ಏನಲ್ಲ, ಬಂದದ್ದ ಏನು ಸರ್ಕಾರದಿಂದ ಸವಲತ್ತು ಬರುತ್ತೆ ಅದು ಜನಗಳಿಗೆ ತಲುಪ ರೀತಿಲಿ ಮಾಡಿಕೊಡ್ಬೇಕು. ಯಾಕಂದ್ರೆ ಜನಗಳನ್ನ ಅದು ಇದಾಗಿ ತಗೋಬಾರ್ದು, ಬಂದದ್ದ ದುರುಪಯೋಗ ಪಡಿಸ್ಕೋಬಾರ್ದು, ಸದುಪಯೋಗ ಪಡಿಸ್ಕೊಂಡು ನೀಟಾಗಿ ತಲುಪ ಅಂತ ಕೆಲಸ ಮಾಡಬೇಕು. ನಿಮ್ ತಂದೆ ತಾಯಿ ಹೆಸರು? ಸುನಂದ. ತಂದೆ ಹೆಸರು ನಿಂಗೇಗೌಡ. ನೀವೆಷ್ಟು ಜನ ಮಕ್ಕಳು? ಒಬ್ರೆ. ನೀವೊಬ್ರೆ ಮಗ? ಒಬ್ರೆ ಮಗ.
ಸರಿ, ನಿಮ್ಮ ಗ್ರಾಮದಲ್ಲಿ ಸ್ವಚ್ಛತೆ ಬಗ್ಗೆ ಹೇಗೆ ಆದ್ಯತೆ ಕೊಡ್ತಾ ಇದ್ದೀರಾ? ಸ್ವಚ್ಛತೆ ಬಗ್ಗೆ ಅಂದ್ರೆ, ಈಗ ನಾನು ನಿಮಗೆ ಪ್ರಶ್ನೆ ಹೇಳಿದೆ, ಅಲ್ಲಿ ರೋಡು ಮತ್ತೆ ಒಂದೆರಡು ರೋಡ್ಗಳಿದೆ, ರೋಡು ಡ್ರೈನೇಜ್ಗಳು ಇದು ಮಾಡಬೇಕು. ಅವರು ನಿಮಗೆ ಕೆಲಸ ಅಷ್ಟು ನೀಟ ಮಾಡಿಕೊಂಡು ಇದು ಮಾಡಿಕೊಟ್ರೆ ನಮ್ಮ ಜನಗಳಾಗ ಪರವಾಗಿಲ್ಲ, ಇವನು ಒಬ್ಬ ನಾವು ಗೆಲ್ಸಿದೀವಲ್ಲ, ಗೆಲ್ಸಿ ಇದ್ರಾಗಿಂದ ನಮ್ಮ ಹುಡುಗ ಮಾಡಿದಲ್ಲ ಅಂತ ಅವರು ಇದು ಮಾಡ್ಕೋಬೇಕು. ಎಲ್ಲರಿಗೂ ಒಂದು ಸ್ಯಾಟಿಸ್ಫೈ ಆದ್ರೆ ತಮಗೆ ಖುಷಿ ಆಗುತ್ತೆ. ಅವರು ನಾಳೆ ದಿವಸ ನಮ್ಮನ್ನು ಇದು ಮಾಡ್ತಾರೆ, ಇಲ್ಲ ಅವನು ಇದು ಮಾಡಿದ್ರೆ ಕೊಟ್ರೆ ಈ ತರ ಮಾಡ್ತಾನೆ ಅವನ್ನೇ ಇರ್ಬೇಕು ಅಂತ ಅವರು ಅಂತಾರೆ. ಆಗ ಇಲ್ಲಾಂದ್ರೆ ನಾವೇನು ಮಾಡಿದ್ರೆ ನಾವೇ ಅದನ್ನ ಸರಿ ಮಾಡಿದ್ಲ ಅಂದ್ರೆ ಅವ್ರ ಇವನ್ ಮಾಡಿದ್ಕು ನಮ್ಗೆ ವೇಸ್ಟ್ ಆಯ್ತು, ವೇಸ್ಟ್ ಆಯ್ತು. ಐದು ವರ್ಷ ಏನೋ ಸುಮ್ಕೆ ನಾವು ಗೆಲ್ಲಿಸ್ತೀವೋ ಇವನ್ಕೆ ಅಂತ ನಮ್ಮ ನೆಕ್ಸ್ಟ್ ಇದ್ ಮಾಡಿ ಹಾಕ್ಬಿಡ್ತಾರೆ. ಸರ್, ಕುಡಿಯ ನೀರಿನ ಸಮಸ್ಯೆ ಹೇಗಿದೆ? ಕುಡಿಯ ನೀರಿನ ಪರವಾಗಿಲ್ಲ, ಚೆನ್ನಾಗಿ ಆಯ್ತಾ ಇದೆ. ಶುದ್ಧ ಘಟಕ ಏನಾದ್ರು ಇದೆ? ಶುದ್ಧ ಘಟಕ ಇದೆ, ಅದನ್ನೆಲ್ಲ ಕ್ಲೀನಿಂಗ್ ಎಲ್ಲ ಹೆಂಗ್? ದಿನಕ್ಕೊಮ್ಮೆ ಮಾಡಿಸ್ತಾ ಇದ್ದೀರಾ? ಅದು ವಾರಕ್ಕೊಂದ್ಸಲ ಇದು ಮಾಡ್ತಿದ್ರೆ, ವಾರಕ್ಕೆ 15 ದಿನಕ್ಕೆ ಎಲ್ಲ ಒಳಗಡೆ ಎಲ್ಲ ತೊಳೆದು ನೀಟಾಗಿ ಇದು ಮಾಡಿಬಿಟ್ಟು ಗ್ರಾಮಕ್ಕೆಲ್ಲ ಪೂರೈಕೆ ಆಗ್ತಿದೆ. ಗ್ರಾಮಕ್ಕೆಲ್ಲ ಫುಲ್ಲು ಎಲ್ಲ ಕಡೆ ನೀರಿಂದ ಸಮಸ್ಯೆ ಇಲ್ಲ. ತಾವು ಒಬ್ರು ರೈತರ ಕುಟುಂಬದಿಂದನೇ ಬಂದಿರೋಂಥದ್ದು, ತಾವು ಕೂಡ ರೈತರ ಕೆಲಸನೂ ಕೂಡ ಮಾಡ್ತೀರಾ. ರೈತರಿಗೆ ಈಗ ಸಸಿ ಕೊಡ್ಸೋದಿರ್ಬೋದು, ಬದು ನಿರ್ಮಾಣ, ಆ ಥರದ್ದು ಏನಾದ್ರು ಕೆಲಸ ಕಾರ್ಯಗಳು ತಂದಿದ್ದೀರಾ? ಗ್ರಾಮದ ಜನತೆಗೆ ಅದನ್ನು ಹೇಗೆ ತಲುಪಿಸ್ತಾ ಇದ್ದೀರಾ? ಇಲ್ಲ, ಅದೆಲ್ಲ ಕೊಟ್ಟಿದ್ದೀವಿ. ಬದು ನಿರ್ಮಾಣ, ತೆಂಗಿ ಸಸಿ, ಅಡಿಕೆ ಸಸಿಗೆ, ಆಮೇಲೆ ಕೃಷಿ ಹೊಂಡ, ಎಲ್ಲ ಇದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಎಲ್ಲ ಬಂದಿದೆ. ಅವನ್ನ ಕೃಷಿ ಇಲಾಖೆಗೆ ಕಳಿಸಿದ್ದಾರೆ. ಕೃಷಿ ಇಲಾಖೆಯಿಂದ ಈಗ ಅಪ್ರೂವಲ್ ಆಗಿ ಬರಬೇಕು. ಆಮೇಲೆ ಕೊಡಿಕೆ ಸೆಡ್ಡುಗಳು, ಕುರಿ ಸಾಕಾಣಿಕೆಗೆ ಸೆಡ್ಡು, ಅವೆಲ್ಲ ಕೊಟ್ಟಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಈಗ ಮಾಡೋ ಕೆಲಸ ಮಾಡೋ ಮಾಡುತ್ತಾ ಇದ್ದಾರೆ. ಇನ್ನು ಅಡಿಕೆ ಸಸಿ ಎಲ್ಲ ಈಗ ಫಲಾನುಭವಿಗಳು ಯಾರು ಬರ್ತಾರೆ, ಯಾರು ಬರ್ತಾರೆ, ಯಾರು ಅರ್ಜಿ ಕೊಟ್ಟು ಎಲ್ಲ ಫಸ್ಟೇ ಇದು ಮಾಡಿದ್ದು ನಾವು, ಅವರೆಲ್ಲ ಅರ್ಜಿ ಕೊಟ್ಟಿದ್ದರು, ಅವೆಲ್ಲ ಕೃಷಿ ಇಲಾಖೆ ಕಳಿಸಿ ಕೃಷಿ ಇಲಾಖೆಯಿಂದ ಅಪ್ರೂವಲ್ ಆಗಿ ಬಂದಿದೆ. ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ನಿಮಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದಾರೆ? ಇಲ್ಲ, ಎಲ್ಲ 13 ಜನ ಇದ್ದಾರೆ, 13 ಜನ ಅಷ್ಟೇ ಇದು ಮಾಡ್ತಾರೆ. ಎಲ್ಲ ಹೊಂದಾಣಿಕೆಲ್ಲ ಇರೋದು, ಅವರು ಇವರು ಒಂದಂಗೇನಿಲ್ಲ. ಇಲ್ಲಿ ಎಲ್ಲ ಪಕ್ಷದವರು ಇದ್ದೀವಿ, ಅದರಲ್ಲಿ ಇಲ್ಲ, ಎಲ್ಲರೂ ಸಹಕಾರ ಕೊಡ್ತಾರೆ. ಅಲ್ಲಿ ಆ ಪಕ್ಷ ಈ ಪಕ್ಷ ನಲ್ಲಿ ಕೂತ್ಕೊಂಡಾಗ ಎಲ್ಲ ಒಂದೇ. ಇನ್ನು ನಿಮ್ಮ ಗ್ರಾಮದಲ್ಲಿ ಮಾಡ್ಬೇಕಾಗಿರೋ ಕೆಲಸಗಳು ಏನೇನಿದೆ? ಗ್ರಾಮದಲ್ಲಿ ಕೆಲಸ ಮಾಡಬೇಕು, ಇನ್ನು ಸುಮಾರು ಕೆಲಸಗಳಿದೆ. ಜಾಸ್ತಿ ರೋಡ್ ನಿರ್ಮಾಣ ಇದೆ, ಆಮೇಲೆ ಡ್ರೈನೇಜ್ ಇದೆ, ಅವೆಲ್ಲ ಇದು ಮಾಡುವ ಒಂದು ಕೆಲಸ ಇದೆ ಸುಮಾರು. ಇನ್ನು ಡ್ರೈನೇಜ್ ಎಲ್ಲ ಮಾಡಿಸ್ಬೇಕು ಅನ್ಕೊಂಡಿದ್ದೀವಿ. ಭವನಗಳು ಏನಾದ್ರು ಇದೆಯಾ? ನಿಮ್ಮ ಗ್ರಾಮದಲ್ಲಿ ಗೌರ್ಮೆಂಟ್ ಶಾಲೆ ಬಗ್ಗೆ ಒತ್ತು ಕೊಡ್ತಾ ಇದ್ದೀರಾ? ಗೌರ್ಮೆಂಟ್ ಶಾಲೆ ಈಗ ನಾನೇ ಅದನ್ನ ಮಾಡಿಸ್ತಾ ಇರೋದು, ರೆಡಿ ಮಾಡಿಸ್ತಾ ಇರೋದು. ಅವರು ರೇವಣ್ಣ ಇದ್ರಿಂದಲೇ 4 ಲಕ್ಷ ಇದು ಮಾಡಿದ್ದಾರೆ, ಅದನ್ನ ನಾನೇ ಕೆಲಸ ಮಾಡಿಸ್ತಾ ಇದ್ದೇನೆ. ಏನ್ ಮಾಡಿಸ್ತಾ ಇದ್ದೀರಾ? ಪೇಂಟು, ಟೈಲ್ಸು ಅವೆಲ್ಲ ಹಾಕಿ ಆಯ್ತು. ಈಗ ಏನು ರೂಪಿಂಗ್ ಹೋಗಿದ್ದು ಹಂಚು ಮೇಗಡೆ, ಅವೆಲ್ಲನೂ ಈಗ ರೆಡಿ ಮಾಡಿಸ್ತಾ ಇದ್ದೀನಿ. ಅಂದ್ರೆ ಸ್ವಚ್ಛತೆ? ಸ್ವಚ್ಛತೆನೂ ಅಷ್ಟೇ ನೀಟಾಗಿದೆ. ಸ್ವಚ್ಛತೆ ಇದು ಮಾತಾಡಿಲ್ಲ, ಬಹಳ ನೀಟಾಗಿ ಇದು ಮಾಡಿದ್ದಾರೆ. ಆ ಮಾಸ್ಟರ್ಗಳು ಅಷ್ಟೇ, ಪಾಪ ಸ್ಕೂಲ್ ಅಷ್ಟೇ ನೀಟಾಗಿ ನೋಡ್ಕೊಂಡ್ರೆ. ಕೋವಿಡ್ ಸಮಯದಲ್ಲೆಲ್ಲ ಹೇಗಿತ್ತು ತಮ್ಮ ಗ್ರಾಮದಲ್ಲಿ? ಕೋವಿಡ್ ಸಮಯದಲ್ಲಿ ಎಲ್ಲ ಬಹಳ ನೀಟಾಗಿ ಇದು ಮಾಡಿದರು. PDO ಆಗಲಿ, ನಮ್ಮ ಡಾಕ್ಟರ್ ಆಗಲಿ, ಮತ್ತೆ ಆಶಾ ಕಾರ್ಯಕರ್ತರು, ಮತ್ತೆ ಎಲ್ಲರೂ ಅಷ್ಟೇ ಇದು ಮಾಡಿದರು. ಅಂಗನವಾಡಿ ನೀವೇನಾದ್ರು ಜಾಥಾ ಮಾಡಿದ್ರ ಕೋವಿಡ್ ಬಗ್ಗೆ? ಕೋವಿಡ್ ಬಗ್ಗೆ ನಮ್ದು ಮೀಟಿಂಗು ನಡೀತಾ ಇದೆ, ಜಾಥಾನು ಮಾಡಿದ್ರು. ಅವಾಗ ತಿಂಗಳಿಗೆ ಒಂದ್ಸಲ ಕೋವಿಡ್ ಬಗ್ಗೆನೇ ಮತ್ತೆ ಕರೆಕ್ಟ್ ಜನಗಳಿಗೆ ಹೇಗೆ ಅದನ್ನ ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀರಾ? ಅದನ್ನೇ ಅರಿವು ಅಂದ್ರೆ ಅಂತರ ಕಾಪಾಡಿಕೊಳ್ಳಿ. ಆಮೇಲೆ ಯಾಕೆಂದ್ರೆ ಇವತ್ತಿನ ಇದ್ರ ಮತ್ತೆ ಅದು ಆದಾಗ ಕೋವಿಡ್ ಇದು ಆದಾಗ ಕೊರೋನಾ ಇದಾದಾಗ ಇದು ಮಾಡಕ್ ಆಗಲ್ಲ. ಅಂತರ ಕಾಪಾಡಿಕೊಂಡು ಇದು ಮಾಡ್ಕೊಂಡು ಬಹಳ ನೀಟಾಗಿ ಇದು ಮಾಡ್ಬೇಕು ಅಂತ ಸ್ವಚ್ಛತೆ ಬಗ್ಗೆ ಮತ್ತೆ ಅದ್ರ ಬಗ್ಗೆ ಬಹಳ ಅರಿವು ಮೂಡಿಸ್ತಾರೆ, ಅರಿವು ಮೂಡಿಸ್ತಾ ಇದ್ದೀರಾ. ಸರ್, ತಮ್ಗೇನಾರು ಕನ್ಸಿತ್ತ ಸರ್ ಮುಂಚೆ ನನ್ನ ಗ್ರಾಮದಲ್ಲಿ ನಾನು ಏನಾದ್ರು ಗ್ರಾಮ ಪಂಚಾಯತಿ ಸದಸ್ಯ ಆಗ್ತೀನಿ ಏನಾದ್ರು? ಇಲ್ಲ, ಅದು ಇರ್ಲಿಲ್ಲ, ನಾನು ಬೇಡ ಅಂತಲೇ ಸುಮ್ಮನಿದ್ದನು. ಈಗ ನಮ್ಮ ಹುಡುಗರು ಯುವಕರು ಇದ್ದಾರೆ, ಯುವಕರ ಬಲವಂತಕ್ಕೋಸ್ಕರ ಇದು ಮಾಡಿ ಆಗ ಆ ಉದ್ದೇಶಕ್ಕೆ ಇಲ್ಲ ಆಗ್ಲೇಬೇಕು ಅಂತ ಇಲ್ಲಪ್ಪ ನಾನು ತಕ್ಕತ್ತೀನಿ ನಮ್ಗೆ ಬೇಡ ಅಂತ ಅಂತ ಅಂದ್ರೆ ಇಲ್ಲ ಇಲ್ಲ ನೀವು ಇರೋವರು ಮತ್ತು ನಾವು ನಾಳೆ ದಿವಸ ನಾವು ಫ್ರೆಂಡ್ಶಿಪ್ಪೇ ಬಿಟ್ಟು ಹೋಗ್ಬೇಕಾಗತ್ತೆ ಅಂದ್ರು. ಆಯ್ತಪ್ಪ ನಿಮ್ಮ ಇದಕ್ಕೆ ನಾನು ನಿಂತ್ಕೋತೀನಿ ಅಂತ ಅಂದೆ. ಸರ್, ಈಗ ಈ 5 ವರ್ಷ ಕಳೆದ ನಂತರ ಏನಾದ್ರು ಗ್ರಾಮ ಪಂಚಾಯತಿಲಿ ಮುಂದುವರಿತಿರೋ ಇಲ್ಲ ಮೇಲ್ಮಟ್ಟದಲ್ಲಿ ಏನಾದ್ರು ರಾಜಕೀಯವಾಗಿ ಹೋಗ್ತೀರಾ? ಅದು ಮುಂದೆ ನೋಡೋದು, ಮುಂದಿನ ದಿನಗಳಲ್ಲಿ. ಮುಂದಿನ ದಿನಗಳಲ್ಲಿ ಇನ್ನೂ 5 ವರ್ಷ ಇದಲ್ಲ, ಇನ್ನು 4 ವರ್ಷ ಇದೆ. ಅಂದ್ರೆ ನಿಮ್ ಗ್ರಾಮಸ್ಥರೇ ಏನಾದ್ರು ಬೇಕು, ನೀವೇ ಬೇಕು ಅಂತ ಅಂದ್ರೆ ಅದು ಅವಾಗ ನೋಡುವ, ಮುಂದುವರಿಸ್ತೀರಿ? ಇಲ್ಲ, ಮುಂದುವರೆದ್ರೆ ನಮ್ಮ ಹುಡುಗರನ್ನ ನಾವು ಅವ್ರನ್ನು ಬೆಳೆಸ್ಬೇಕು. ನಮ್ಗೆ ಒಬ್ಬರೇ ಹೋಗಿ ದುರಾಸೆ ಮಾಡಬಾರ್ದು, ಅವ್ರನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಅವ್ರು ಸಾಕಾರ ಅಂತ ಅವ್ರನ್ನು ಬೆಳೆಸ್ಕೊಂಡು ನಾವು ಹೋಗ್ಬೇಕು. ಒಬ್ಬರೇ ಅಂತ ಆಸೆ ಪಡಬೋದ್ರೆ ಅವ್ರು ಇವನೇ ಬರೀ ದುರಾಸೆ ಆಯ್ತು ಅಂತ ಅಂತಾರೆ.
ಅದು ಮಾಡಬಾರ್ದು. ಓಕೆ ಸರ್, ತಮ್ಮ ರಾಜಕೀಯ ಜೀವನ ಇದೇ ರೀತಿ ಮುಂದುವರಿತಾ ಇರಲಿ ಅಂತ ಆಶಿಸ್ತಾ ಇಷ್ಟು ಅಮೂಲ್ಯವಾದ ಸಮಯ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್. ನಮಸ್ತೆ. Created using Powtoon.